दलित समुदाय मनेगळे इल्लद इक्कट्टिन स्थळदल्लि अंबेडकर भवन निर्मिसलागित्तु दलितरु भवनवन्नु बळसबारदु एन्नुव दृष्टियिंद निर्मिसिदंतिदे अंबेडकर भवन निर्माणद हिंदिन उद्देशवेनु यार लाभक्कागि ई कट्टड निर्माण माडलागिदे एन्नुवदर कुरितु समग्र तनिखे नडेयलि एंदु दलित मुखंड राजु बेट्टिनमने आग्रहिसिद्दारे गोपाडी ग्राम पंचायत सभांगणदल्लि जरुगिद ग्राम सभेयल्लि मातनाडिद अवरु गोपाडी पडुचावडी बेट्टुविनल्लि निर्मिसिद अंबेडकर भवन निर्माण माडुव वेळे सरकारी नियमगळन्नु गाळिगे तूरलागिदे दलितर समस्येगळु बंदाग अदन्नु कूडले परिहरिसुव गोचिगे पंचायत आडळित होगोदिल्ल पंचायत आडळितक्के इच्छाशक्तियु इल्ल एंदु दूरिद्दारे मदद समाज कल्याण अधिकारी यार और तनिखे आगे ना जिलाधिकारी सह पे डिस्ट्रिक्ट समाज कल्याण अधिकारी सह तनिखे आगे ಈ ಬಗ್ಗೆ ಪ್ರತಿಕ್ರಿಯಿಸಿದ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ರಾಘವೇಂದ್ರ ವರ್ಣೇಕರ್ ಅವರು ಎರಡು ಮೂರು ಬಾರಿ ಖುದ್ದು ನಾನೇ ಹೋಗಿ ಸ್ಥಳ ಪರಿಶೀಲನೆ ಮಾಡಿದ್ದೇನೆ ನಾನು ಅಧಿಕಾರ ಸ್ವೀಕರಿಸುವ ಮೊದಲೇ ಕಟ್ಟಡ ನಿರ್ಮಾಣವಾಗಿತ್ತು ಆ ಬಳಿಕ ಜಾಗ ಸರ್ವೆ ಮಾಡಿ ದಾಖಲಾತಿ ಮಾಡಲಾಗಿದೆ ಶಾಸಕರ ಶಿಫಾರಸಿನ ಮೇರೆಗೆ ಕಟ್ಟಡ ನಿರ್ಮಾಣ ಮಾಡಲಾಗಿದೆ ಎಂದು ತಿಳಿದುಬಂದಿದೆ ಪರಿಶಿಷ್ಟ ಜಾತಿ ಪಂಗಡದ ಹಣ ದಲಿತರಿಗೆ ಸದ್ಬಳಕೆಯಾಗಬೇಕೆನ್ನುವುದು ನಮ್ಮ ಉದ್ದೇಶ ಈ ಬಗ್ಗೆ ಸ್ಥಳೀಯ ದಲಿತ ಸಂಘಟನೆಗಳ ಮುಖಂಡರು ಹಾಗೂ ಪಿಡಿಓ ನೇತೃತ್ವದ ಸಮಿತಿಯ ಸಭೆ ಕರೆದು ಸಮಸ್ಯೆ ಬಗೆಹರಿಸಿಕೊಳ್ಳೋಣ ಎಂದರು ಸಭೆಯಲ್ಲಿ ಶಿಕ್ಷಣ ಕೃಷಿ ಕಂತಾಯ ಮೆಸ್ಕಾಂ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ತಮ್ಮ ಇಲಾಖೆಯ ಸರ್ಕಾರಿ ಕಾರ್ಯಕ್ರಮಗಳ ಕುರಿತು ಮಾಹಿತಿ ನೀಡಿದರು ಗೋಪಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಸುರೇಶ್ ಶೆಟ್ಟಿ ಅಧ್ಯಕ್ಷತೆ ವಹಿಸಿದರು ಶಿಕ್ಷಣ ಸಂಯೋಜಕ ಸಂತೋಷ್ ಕುಮಾರ್ ನೋಡಲ್ ಅಧಿಕಾರಿಯಾಗಿ ಭಾಗವಹಿಸಿದರು ಗೋಪಾಡಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಶಾಂತಾ ಸದಸ್ಯರು ಉಪಸ್ಥಿತರಿದ್ದರು ಪಿಡಿಓ ಗಣೇಶ್ ಸ್ವಾಗತಿಸಿದರು ಶ್ರೀಕಾಂತ್ ಹೆಮ್ಮಾಡಿ ವಿ4 ನ್ಯೂಸ್ ಕುಂದಾಪುರ